ಅವರಾದರೂ ದೊಡ್ಡ ರಾಜರಿದ್ರು ಅಂತ ಕಾಣುತ್ತಿರುವರು. ಇನ್ನೊಮ್ಮೆ ಬಿರುಗಾಳಿ ಹಾಕಿ ಮಾತನಾಡಿಸುವಂತರಾಗಿರಿ. ಇದು ಅಲ್ಲವೇ ಅಗ್ನಿಯಂತೆ ಮುಂಕರಿಸುವುದನ್ನ ಕೊಡು ಭೀಕರವಾದ ಸಿಂಹ ಗರ್ಜನೆಗೆ ತಾಡಪಡಿಸುತ್ತಾ ವಿಷಯ ಕಚ್ಚಿದನು. ಎನ್ನ ಭಯಂಕರವಾದ ಕಾಲವನ್ನು ಮುಂಕರಿಸುವ ಅಹಂಪರಿ ನೀನೇನು ಬಲೆ. ಭಯವಿಲ್ಲದೆ ಮಾತನಾಡಿಸುವ ಮನುಷ್ಯ ನೀನು ದಾರು. ನಿನ್ನ ಹೆಸರೇನು ಗೊತ್ತ ಹೇಳುವಂತ ನಾನು ಸುಂದರ ಸಾರಥಿ ಸಾರಥೆನ್ನವರು ತಾವು ದಾರು ಬರಿಯೇ ಸಿಂಹದ ಬರಿಯೇ ಸಾರಥಿ ಮಹಾನುದಾರೆಂದರೆ ಶಕ್ತಿ ಯುಕ್ತಿ ಸುಯುಕ್ತಿಯಿಂದ ಮೈ ಸ್ವಚ್ಛದ ದಿಕ್ಪಾಲಕ ಕುಳಿತ ದೇವಾನು ದೇವತೆಯನ್ನು ಮಣ್ಣು ಮುಗಿಸಿದೆ ಎಲ್ಲ ಸಾರಥಿ ಕಾಲುಗಳು ಎನ್ನು ಕೂಡ ಯುದ್ಧಕ್ಕೆ ಮುಖಂಡನ ಬಂದರು ಸಹಿತ ಧಕ್ಕೆಯನ್ನು ಕೊಡದೆ ಎಲ್ಲ ಸಾರಥಿ ಸಾಕ್ಷಾತ್ ಕೊಡುವ ಕುಳಿತದ್ದು ಜನರಿಗೆ ಭಾವಾನಂದವಾಗಿ ತೋರಿತು. ನಿಮ್ಮ ರಾಜ್ಯ ಮಂದಿರವನ್ನು ಬಿಟ್ಟು ಈ ಜನರ ಸುಂದರ ಸಭಾ ಮಂದಿರಕ್ಕೆ ಬಂದ ತಾತ್ಪರ್ಯ ದೇವ ದಿವ್ಯ ಪ್ರಭಾವ. ನಮ್ಮ ನೇರ ಮಂದಿರವನ್ನು ಬಿಟ್ಟು ಕುಳಿತದ್ದು ಸಭಾ ಮಂದಿರಕ್ಕೆ ಬಂದ ತಾತ್ಪರ್ಯ ನಮ್ಮ ಕುಂಭಾಸುರ ಮಹಾರಾಜನು ಎನ್ನನ್ನು ಕರೆಸಿದ ಪ್ರಯುಕ್ತ ಇಲ್ಲಿಗೆ ಬರೋಣ ಅಂತ ಕಂಡೆ. ಆ ಸಾಧ್ಯ ಬಂಧನವಾಯ್ತು ನಮಗೆ ದೇವ ದಿವ್ಯ ಪ್ರಭಾವ. ಕುಂಭಾಸುರ ಮಹಾರಾಜನ ಅಲ್ಲೇ ತಮ್ಮ ಭಾಗದಲ್ಲಿ ಮಾಡಿಕೊಳ್ಳಿರಿ, ಹತ್ತೆಂಟು ಮಾತಾಡಿಕೊಳ್ಳಿರಿ. ನಿನಗೆ ಅಷ್ಟು ಐಶ್ವರ್ಯವಾಗಲಿ ರಕ್ತ ಬೀದರೆ ವೈರಿಗಳಿಗೆ ಬಂದೂರನೆ. ರಕ್ತ ಬೀದರೆ ನನಗೆ ಕಸಿದ ಏನಿಲ್ಲ ಪ್ರತಿಗತಿಯಿಂದ ಶಕ್ತರೋಳು ಶದಾದೀಪನಾದ ರಕ್ತ ಬೀಜ ದೈತ್ಯನೇ ತಕ್ಷಣದೋಳು ಸರ್ವ ಸೈನ್ಯ ಸನ್ನದ್ಧನಾಗಿ ಹಿಮಾಲಯ ಕಂದರದಲ್ಲಿ ಶಕ್ತಿ ಎಂಬ ದೇವಿ ಇದ್ದ ಕಡೆಗೆ ಹೋಗಿ ಯುದ್ಧರಂಗದಲ್ಲಿ ಅವಳನ್ನು ಜಯಿಸಿ ಜೀವದಿಂದ ಜೈವೇರಿ ಹೊಡೆಯುವಂತವನಾಗು. ಅತಿ ಜಾಗ್ರತೆಯಿಂದ ಹೋಗುವಂತವನಾಗು ರಕ್ತ ಬೀಜನೇ. ವೈರಿಗಳಿಗೆ ಬಂದವನೇ ರಕ್ತ ಬೀಜನೇ. ಹೇಳಿದ ರೀತಿಯಾಗಿ ನಾನು ಹಿಮಾಲಯಕ್ಕೆ ಹೋಗಿ ಆ ಶಕ್ತಿ ಎಂಬ ಹಿಮಾಲಯನ್ನು ಎನ್ನ ಹರಗುಡಿಗೆಯಿಂದ ಕಟ್ಟಿ ಎನ್ನ ಚಂದ್ರಾಯದಿಂದ ವರ್ತಿಸಿ ಸಂವಿಧಾನಕ್ಕೆ ತಂದು ಹೊರತುತ್ತಾರೆ ನನಗೆ ರಕ್ತ ಬೀಜೆಂದು ನಾಮಯತ್ತಕ್ಕೆ ಆ ಹೇ ರಕ್ತ ಬೀಜನೇ ಕೊಡು ರಾಜ. ಜಾಗ್ರತೆಯಿಂದ ಹೋಗುವಂತವನಾಗು ರಕ್ತ ಬೀಜನೇ. ಏನೋ ಚಂದ್ರ ಹೊಡೆದು ಹೊತ್ತೊಂಡು ಮಾಡಿ
ಗಾಡಿ ಹಚ್ಚಿ ಬರ್ತೀನಿ. ರಂಗದಲ್ಲಿ ಸತ್ತು ಹೋದರು, ಅದನ್ನು ಹೇಗೆ ಬಂದಿದ್ದೇನೆ. ತ್ವರಿತದಿಂದ ಚಂಡ ಮುಂಡರನ್ನು ನಾನು ಈ ಕ್ಷಣದಲ್ಲಿ ವೇಳೆಯನ್ನು ತೆಗೆದುಕೊಂಡು ಅವರ ಚತುರಂಗ ಮಾರ್ಬಲ ಹಿಮಾಲಯಕ್ಕೆ ಹೋಗಿ ನಿನ್ನೆ ನೋಡಿದ ದೇವಿಯನ್ನು ಅವಳ ಶಿವವನ್ನು ಎನ್ನ ಗದಾದಂಡದಿಂದ ಅದರ ಎದೆಗುಂಡಿಗೆ ಮಾಡ್ತಾರೆ. ಮುಂಡಾಸೂರರೇ, ಈಗ ತಮ್ಮ ಆಜ್ಞೆ ಪ್ರಕಾರ ದೇವಾಲಯಕ್ಕೆ ಹೋಗಿ ಆ ದೇವಿಯಾದ ಅಂಜನಾಮಣಿಯನ್ನು ಸೋಲಿಸಿ ಅವಳನ್ನು ತಂದು ನಿಮಗೆ ಒಪ್ಪಿಸಿದ್ದೇನೆ. ಬೇಕು ಜಲೈ ಸಾರಥಿ ದೇವಾಲಯ ಬರುವುದಕ್ಕೆ ರಥವನ್ನು ಸೌದಿಯಿಂದ ಬೆಳೆದುತ್ತದೆ. ನಮ್ಮ ಅರಸನಿಗೆ ರಾಣಿಯಾಗಿರುವ ನನ್ನ ಮಾತು ನಂಬುವಂತಳಾಗು. ಇಲ್ಲದಿದ್ದರೆ ಈ ಚಿನ್ನಾರದ್ದು ಸಿಯವನ್ನು ಎದೆಗುಂಡಿಯನ್ನು ಸೀಳಿ ರಕ್ತವನ್ನು ಕಾರನು ನಿನ್ನನ್ನು ತಾಳಗತ್ತಲೆಲ್ಲ ಚಡಿಸಿ ಕೈ ಸರಿಯಾಗಿ ಅರಗಿಳಿಯಾಗಿ ಅರಗಳಿ ಒಳಗಾಗಿ ನಮ್ಮ ಧಾನ್ಯದಲ್ಲಿ ತೆಗೆದುಕೊಂಡು ಹೋಗಲಿ. ರಕ್ತ ಮರ್ಯಾದೆಯನ್ನು ಕೈಗಳು ಕಳೆದುಕೊಂಡು ನೋಡಲೇ ಜಂತುಗಳಿಗೆ ಬ್ರಹ್ಮರಾಮ ಮುನಿತ್ವ ಹೇ ಜನನಿ ಈಚರಾದ ವಿಷಯರು ಮಾಡುವ ಅಬ್ಬರದ ನುಡಿಗಳು ಬಹು ಕಠೋರವಾಗಿ ಕಾಮವು. ಹೇ ಜನನಿ, ಈ ತತ್ಕ್ಷಣದಲ್ಲಿ ನಿಮ್ಮ ನಿರ್ಮಲವಾದ ಆಜ್ಞೆಯನ್ನು ದಯಪಾಲಿಸಿದರೆ ಈ ಕಡು ಮೂರ್ಖರ ತಲೆಗಳನ್ನು ಚಂಡಾಡಿ ಈಕೋ ಇವರನ್ನು ದ್ರವ ಮಂಡಲಕ್ಕೆ ಜಾಡಿಸಿ ಕಾಲಿಡಿದು ವಿಷ ಹೋಗಿವನು. ಉಳಿದ ಸೇನೆಯನ್ನು ಕೋರದಾಡಿಗಳಿಂದ ಕಡಿದು ಸರ್ತಿಗೊಂದು ತುತ್ತು ಮಾಡಿ ಗಡ್ಡಿಗಳಂತೆ ಮುರಿದು ಹೊರಡುವ ರೊಟ್ಟಿ ರಕ್ತವನ್ನು ಸರ್ರನೆ ಸಿಳಿ ಸರ್ರನೆ ನೇಗಿ ಬಿಡುವನು ತಾಯಿ ಸಂಯಮದಾಗಿ. ಜಾಗ್ರತೆಯಿಂದ ಈ ಚಂಡಮಂಡಲವನ್ನು ತುಂಡುಗೆಳೆದು ಮಂಡಲಕ್ಕೆ ಭಾರಿ ಕರ್ಮಿಯಾಗಿರುವ ಸ್ವಕ್ಕಿನಿಂದ ಮಣ್ಣು ಮುಕ್ಕಿಸಿ ಬರಲು ದಂತಗಳಿಂದ ಸೀಳಿ ಒಪ್ಪಳೆ ಭಯಂಕರವಾದ ಏಕಗಳು ಸತ್ತ ಭಯಂಕರ ಕೊಂಡಪ್ಪು ಚಂಡಿಗೆ ಈ ನರ ಜೀವಂತ ನಿನ್ನ ಸಿಯವು ಯುದ್ಧ ಮಾಡುವಂತೆ ಬುದ್ಧಿ ಹಿನ್ನಡೆ ಜಾಗ್ರತೆಯಿಂದ ಕೂಡ ಕಾಳಗ ಮಾಡಿ ನೋಡಿದರೆ ಎನ್ನ ಪರಾಕ್ರಮ ನಿನಗೆ ತೋರು ಕೂಡಲೇ ಮತಿ ಕೂಡ ಪಂಡವಂತೆ ಮಾಡುವ
ಬಿಡ್ರಿ ಅದನ್ನ. ವ್ಯರ್ಥವಾಗಿ ಸತ್ತು ಹೋದಿಯಾ? ಅಯ್ಯೋ ತಮ್ಮ, ಆ ಅಧಮಳಾದ ನೀಚವರ ದೇವಿಯನ್ನು ಏನು ಮಾಡಲಿ? ಶಿವ ಶಿವ, ನಾನು ತಾರ ಮುಂದೆ ಈ ದುಃಖವನ್ನು ಬೇಡ. ಯಾರ ಮುಂದೆ ಹೇಳಪ್ಪ? ನಿನಗೆ ಎನ್ನ ಕುಲಭುಜವು ತೊರೆದು. ಅಯ್ಯೋ ಶಿವ ಶಿವ, ಎಲೈ ಸಾರಥಿ, ಬುದ್ಧಿ ಎನ್ನ ತಮ್ಮನ ಶವವನ್ನು ತೋರಿಸು ಕಣ್ಣೀರ. ಅಲ್ಲೇ ತಮ್ಮ ಎಡಭಾಗದಲ್ಲಿ ಅಲ್ಲೇ ತಮ್ಮ ಎಡಭಾಗದಲ್ಲಿ ನೋಡಬೇಡಿ. ಎನ್ನ ಅನುಜನ ಮುಖವನ್ನು ಹೇಗೆ ಕಾಣು? ಅಯ್ಯೋ ಶಿವ ಶಿವ, ಅಯ್ಯೋ ಶಿವ ಶಿವ, ಎಲ್ಲ ಹರಹರ ಏನು ಮಾಡಲಿ? ಹೇ ಎನ್ನ ಮೋಹ ಮುದಿಗೆ ಪೂರ್ಣ ಚಂದ್ರನಂತೆ ವಿರಾಜಿಸುವ ಪಟ್ಟದ ಪ್ರಧಾನಿಯಾದ ಎನ್ನ ಅನುಜನಾದ ಯಾಕೆ ಮುಳುಗಿರುವಿ? ಏನು ತಮ್ಮ ಸತ್ಯ ನಿಮ್ಮ ಅಣ್ಣನಾದ ಸೋಮ ಮಹಾರಾಜನು ನಾನು ಬಂದಿಲ್ಲ. ತಮ್ಮ ಎಲ್ಲ ಕೂಡ ಕೆಲವು ತಮ್ಮ ಮತ್ತು ಮೌನವು ಏಕೆ? ತಮ್ಮ ನೀನು ಮಣ್ಣು ಗೂಡಿ ಮಾಡಿದ ನನ್ನ ಜನ್ಮ ಎತ್ತು ತಮ್ಮ, ನನಗ ಸ್ವಲ್ಪ ಆದರೂ ಸಮಾಧಾನ ಬೇಡು. ತಮ್ಮ, ನೀನಿಲ್ಲದ ಎನ್ನ ಸಕಲ ಸಾಮ್ರಾಜ್ಯವು ನೀರಿನಲ್ಲಿ ಕೊಳೆದ ಮಹಾವತ. ತಮ್ಮ ತಮ್ಮ, ನನಗೆ ಈ ರೂಢಿ ಒಳಗೆ ಯಾವುದಕ್ಕೂ ಈಡಿಲ್ಲದಂತೆ ಅದಸಿಕೊಂಡು ಸಕಲ ಸಾರ್ವಭೌಮನಂದು ಅನಿಸಿಕೊಂಡಿದ್ದೆ. ತಮ್ಮ ತಮ್ಮ, ನಿನ್ನನ್ನು ಮರೆತು ಈ ಧರಣಿಗಳು ಒಂದು ಅರಗಳಿಗೆಯಾದ ಒಂದು ಅರಗಳಿಗೆ ಬದುಕಿ ಬಾಳಲ. ತಮ್ಮ, ಈ ಪರಿಹಲವು ಹಬ್ಬಲ್ಲಿ ಕ್ಲೇಶ ಕೊಟ್ಟರು ನೀನು ಸುಮ್ಮನಿರುವುದೇ ಧರ್ಮವೇ? ತಮ್ಮ, ಈ ವರದೇವಿ ಎಂಬುವ ಮೃತ್ಯು ನಿನ್ನನ್ನು ನುಂಗಿ ನೀರು ಏನು ಮಾಡಲಿ? ಎಲೈ ಖಂಡಿತದಿಂಬಂಡ ದೇವಿದ್ರ ಸಂಪತ್ತು ಇನ್ಯಾರಿಗೆ ಬೇಕು? ಕುಬೇರನ ಅಧಿಕಾರವು ಸುಡಬೇಕು. ತಮ್ಮ ಹೇಳು, ಅಷ್ಟದಿಕ್ಪಾಲಕರ ಪಟ್ಟಣಗಳು ಅಪಹರಿಸಿದ ಅಷ್ಟೈಶ್ವರ್ಯ ಇಂತಿಷ್ಟು ಸಂಪತ್ತು ನೆಮ್ಮದಿಯಾಗಲಿಲ್ಲ. ತಮ್ಮ ತಮ್ಮ, ನೀನು ಮಣ್ಣು ಗೂಡಿ ನನ್ನ ಜನ್ಮ ಇದ್ದು ಸಾಕು. ತಮ್ಮ, ನೀನು ಮಣ್ಣು ಗೂಡಿ ಮಡಿದು ಹೋದ ಮೇಲೆ ನನ್ನ ಜನ್ಮ ಇದ್ದು ಸಾಕು. ತಗದೆ ಮುಗಿಲ ತೂರಿಯುವ ಕಾಡಿಗೆತ್ತು ಕಾವಕ್ಕೆ ಖಂಡವನ್ನು ಕಾಣು. ಎನ್ನ ಚಂದಾವಿದಂತ ಖಡ್ಗ ಕೊಲ್ಲರಿಗಳಿಂದ ದಿಕ್ಕುಗಳಿಸಿ ಏಕೋ ಸುತ್ತ ಚಪ್ಪರಿಸಿ ಬಿಡುವೆನು. ಮನುಜನಿಂತಿರುವ ಸಿಂಹವನ್ನು ಮುರಿಬಡಿದು ಪಕ್ಕೆಲಬುಗಳನ್ನು ತೆಕ್ಕಿ ಮುಕ್ಕಿ ಪಕ್ಕನೆ ಭೂಮಿಗೆ ಅಪ್ಪಳಿಸುವೆನು. ಇಕೋ
ಮದ್ದಾನೆಯಂತೆ ಮದದಿಂದ ಅರಬಡಿಸುವ ವರಶಕ್ತಿಯ ಸ್ವಕ್ಕನ್ನು ಈ ಅನ್ನ ಚಂದ್ರಾವಿಧದಿಂದ ಸೌರಿ ಈಗ ಸೆರೆಮನೆ ಒಳಗಿಟ್ಟಿರುವೆ. ಅವಳನ್ನು ಜೀವದಿಂದ ಹಿಚ್ಚಿಕೆ ಕರಳಗಳನ್ನು ತೆಗೆದು ದೇವತೆಗಳಿಗೆ ಮಾರಿ ಹಾಕದಿಲ್ಲ. ಬಹಪುರೆ ಸುಂಬಾಸೂರ ರಣಧೀರನೆಂಬ ಹೆಸರಿದ್ದು ಸಾರ್ಥಕವೇನು? ಎಲೈ ಮರುಳದೇವಿ, ನಿನ್ನ ಗಂಡನಾರು ಬಯಸು. ಈ ಪುಂಡ ಮಂಡಲಾಧಿಪತಿ ಸುಂಬಾಸೂರ ದೈತ್ಯಂದ್ರನು ನಾನು ಬಂದಿರುವನು. ಏಕೋ ನನ್ನ ತೆರೆದು ನೋಡು ಕಳ್ಳರಾಂಡೆ ಮನೆಯಲ್ಲಿ ಬಂದಿದ್ದ ತಿರಸ ಮಾರತನನ್ನು ಗೆದ್ದಿರುವೆನೆಂಬ ದೊಡ್ಡ ಮಾತಿನ ಭ್ರಮೆಯನ್ನು ಬಿಟ್ಟು ಬಿಡು. ಹೇ ಬಂಡೆ, ಸರ್ವ ಜಗತ್ತು ತಲ್ಲಣಿಸುವಂತೆ ಭೂಮಂಡಲದೋಳು ಗುಂಡವೈರಿಗಳ ಗಂಡ ಮಿಂಡ ತೀರ ಸುಂಬಾಸೂರ ಮಹಾರಾಜನು ನಿನ್ನ ಗಂಡನೆಂಬುವ ಉದ್ದಂಡ ನೋಡು ನೋಡು. ಎನ್ನ ಕೋದಂಡದಿಂದ ಪ್ರಜ್ವಲಿಸುವ ಎನ್ನ ಚಂದ್ರಾವಿದಕ್ಕೆ ವ್ಯರ್ಥ ಪ್ರಾಣ ಕಳೆದುಕೊಳ್ಳಬೇಡ. ಇಕೋ ಯುದ್ಧವನ್ನೇ ಸುಗುವೆನು ನೋಡು ಬಾಲೆ ಎಮ್ಮರಿದ ನೀನೆ. ಅವಳು ಎಲೈ ದುಷ್ಟನೋ ದುಷ್ಟನಾದ ಶ್ರೇಷ್ಠ ಪಶುವೆ, ಎಲೈ ಬಂಡ ಸ್ತ್ರೀಯಳೇ, ದಾನದಂತೆ ಯಾತಕ್ಕೆ ಬರುತ್ತಿರುವೆ? ಹಬ್ಬ ಮಾಡದ ಯುದ್ಧಕ್ಕೆ ನಿಲ್ಲುವಂತನಾಗೋ, ಜಾಗ್ರತೆಯಿಂದ ನಿಲ್ಲುವಂತನಾಗೋ. ಅಮರಾವತಿಗೆ ಹೋಗುವಂತನಾಗಿ ಭಕ್ತರಿಗ ಇಂದ್ರಾದಿಗಳಿಗ Thank you.